ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರ ಎಲ್ಲಾ ಕಾರ್ಯಕರ್ತರು ದಯವಿಟ್ಟು ಆಸನದಲ್ಲಿ ಕೂತ್ಕೊಳ್ಳಿ ಮೊಳಕಾಲ್ಮೂರು ಉಪಮುಖ್ಯಮಂತ್ರಿ ಆಗುತ್ತೇನೆ ಎಂದು ಹೇಳಿಕೊಂಡು ಗೆದ್ದ ಶ್ರೀರಾಮುಲು ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಏನು ಸಾಧನೆ ಮಾಡಿದ್ದಾರೆ ಎಂದು ಪ್ರಶ್ನೆ ಮಾಡಬೇಕು ಜನತೆಗೆ ಈ ಬಾರಿ ಸೋಲಿಸಲು ಜನರು ಪಣ ತೊಡಬೇಕು ಎಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿದರು ಪಟ್ಟಣದ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಕಾಂಗ್ರೆಸ್ ಪ್ರಜಾಧ್ವನಿ ಯಾತ್ರೆ ಬಹಿರಂಗ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು ಗೆದ್ದು ಮಂತ್ರಿಯಾಗಿ ಜನರ ಕೆಲಸ ಮಾಡಿಕೊಡಲು ವಿಧಾನಸಭೆಯಲ್ಲಿ ಮಲಗಬೇಕಾಗಿದ್ದ ಶ್ರೀರಾಮುಲು ಬದಲಾಗಿ ಬಳ್ಳಾರಿ ಕಾಲುವೆ ಪಕ್ಕದಲ್ಲಿ ಮಲಗಿಕೊಂಡಿದ್ದಾರೆ ಶ್ರೀರಾಮುಲು ನನಗೆ ಆತ್ಮೀಯ ಸ್ನೇಹಿತನಾಗಿದ್ದು ಇದೇ ಮುಲಾಜಿನಲ್ಲಿ ಪ್ರಶ್ನೆ ಮಾಡುತ್ತೇನೆ ಸಿನಿಮಾ ಹೀರೋ ನಿರ್ದೇಶಕ ಹೀರೋ ತರ ಈ ಕ್ಷೇತ್ರಕ್ಕೆ ಬಂದು ಹೋದಿಯಲ್ಲ ನಿನ್ನ ಸಾಧನೆಯನ್ನು ಜನರಿಗೆ ತಿಳಿಸಪ್ಪ ಇಲ್ಲಿನ ಜನರ ಸಮಸ್ಯೆಗಳನ್ನು ಪತ್ರದ ಮೂಲಕ ತಿಳಿಸುವ ಸ್ಥಿತಿ ಉಂಟಾಗಿದೆ ಎಂದು ತಿಳಿಸಿದರು ಈಗ ತಾನೇ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಒಬ್ಬ ಯುವಕ ಬರೆದುಕೊಟ್ಟಂತಹ ನೋವಿನ ಸಂಗತಿನ ಹೇಳಿದ್ರು ಆಸ್ಪೆಟ್ಲ್ ಇಲ್ಲ ಬಸ್ ಇಲ್ಲ ಅಂತ ಏನೇನ ಹೇಳಿದ್ರು ಶ್ರೀರಾಮುಲು ಅಣ್ಣನ್ ಕೇಳ್ತಾ ಇದೀನಿ ನೀನು ಮಾಜಿ ಉಪಮುಖ್ಯಮಂತ್ರಿ ಆಗಿದ್ದಾರೆ ಬಿಜೆಪಿ ಅವರು ಮಂತ್ರಿ ಮಾಡಿದ್ರು ನೀನು ಮಂತ್ರಿ ಆಗಿದ್ದಲ್ಲಪ್ಪ ನಿಂದೇ ಸಚಿವ ಆರೋಗ್ಯ ಸಚಿವ ಈಗ ಟ್ರಾನ್ಸ್ಪೋರ್ಟ್ ಸಚಿವ ಈ ಕ್ಷೇತ್ರದ ಜನತೆ ಋಣ ತೀರಿಸಬೇಕಾದ್ದು ಯಾರ್ದು ಶ್ರೀರಾಮನ್ ಓಟ್ ಹಾಕಿದಾಗ್ತಾನೆ ಬಳ್ಳಾರಿಯಿಂದ ಇಲ್ಲಿಗೆ ಬಂದ್ರು ಕೂಡ ಓಟ್ ಹಾಕಿ ನೀನು ಗೆಸ್ಸಿದ್ದಾಗ್ತಾನೆ ನೀನು ಸರ್ಕಾರ ಇದ್ದಾಗ ನೀನು ಈ ಜನರ ಋಣ ತೀರ್ಸಕ್ಕೆ ಆಗ್ಲಿಲ್ಲ ಮಾಡ್ಲಿಲ್ಲಣ್ಣ 10,000 20,000 ಕರೆಂಟ್ 20,000 ಕರೆಂಟ್ ಮಾಡಲ್ವ 40% ಕಮಿಷನ್ ನ ತಡೆದ್ರೆ ಕೊಡಕ್ ಆಗುದಿಲ್ವಾ ಒಂದೊಂದು ಎಸ್ಟಿಮೇಟ್ ಅಂತೆ ಗುಲಾಟಿ ಶೇಖರ್ ಒಂದು ಅರ್ಜಿ ಪೇಪರ್ ಕೊಟ್ಟಿದ್ದೀರಿ 27,000 ಕೋಟಿ ರೂಪಾಯಿ ಎಲ್ಲ ಡಬಲ್ ಮಾಡ್ಬಿಟ್ಟವ್ರಂತೆ ಯಾವ್ದ ಎಸ್ಟಿಮೇಟ್ ನ ಎಲ್ಲ ಇನ್ವೆಸ್ಟಿಗೇಷನ್ ಆಗ್ಬೇಕು ತನಿಖೆ ಆಗ್ಬೇಕು ಅಂತ ಒಬ್ಬ ಎಂ ಎಲ್ ಎ ನಿಂತ ನಿಮ್ಮ ತಾಲೂಕಿನ ನಿಮ್ಮ ಜಿಲ್ಲಾ ಎಂ ಎಲ್ ಎ ಕಾಲ್ನ ಬರ್ತಾರೆ ಅದು ಕೇಳಿದ್ವಿ ಮೊದಲಕ್ಕೆ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅದೆಲ್ಲ ತನಿಖೆ ಮಾಡಿ ಆ ಫಂಡ್ರೆಲ್ಲ ರದ್ದು ಮಾಡೋ ತಕ್ಕ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಇವತ್ತು ಎಲ್ಲ ಬ್ಯಾಂಕ್ ಗಳು ಮುಳುತ್ತಾವೆ ಈಗ ತಾನೇ ಅದಾರಿ ವಿಚಾರ ನಮ್ಮ ಉಗ್ರಪ್ಪ ಮಾತಾಡೋದು ಬ್ಯಾಂಕ್ಗಳು ರಾಷ್ಟ್ರೀಯ ಬ್ಯಾಂಕ್ಗಳು ಎಲ್ಐಸಿ ಎಲ್ಲ ನಿಮ್ ದೊಡ್ಡ ಎಲ್ಲ ಮುಳುತ್ತಾರೆ ಅದಕ್ಕೆ ಪ್ರಧಾನಮಂತ್ರಿಗಳ ಉತ್ತರವನ್ನ ಕೊಡಬೇಕು ಶಿಕ್ಷೆ ಆಗ್ಬೇಕು ಶಾಲಾ ಮಕ್ಕಳಿಗೆ ಯಾವುದೇ ವಿಶೇಷ ಸೌಲಭ್ಯ ಇಲ್ಲ ರಸ್ತೆಗಳ ಅಭಿವೃದ್ಧಿ ಆಗಲಿಲ್ಲ ಸೂಕ್ತ ವೈದ್ಯರ ಕೊರತೆ ಆಂಬ್ಯುಲೆನ್ಸ್ ಗಳ ಕೊರತೆಯಿಂದ ಸಾಕಷ್ಟು ಮಂದಿ ಮಾರ್ಗ ಮಧ್ಯದಲ್ಲಿ ಸತ್ತಿದ್ದಾರೆ ಮೊಳಕಾಲ್ಮೂರು ರೇಷ್ಮೆ ಸೀರೆಗಳ ತವರು ಆದರೂ ನೇಕಾರರು ಬಿದಿರು ಬೆತ್ತಲು ಗಲ್ಲಿಯಿಂದ ಡೆಲ್ಲಿವರೆಗೆ ಹೋದರೂ ಕೂಡ ಬಿಜೆಪಿ ಸರ್ಕಾರ ಏನು ಪ್ರಯೋಜನ ಆಗಲಿಲ್ಲ ಇದನ್ನ ನಮ್ಮ ಗೆಳೆಯ ಒಬ್ಬ ಇಲ್ಲಿ ಬರೆದುಕೊಟ್ಟಿದ್ದಾನೆ ಸ್ನೇಹಿತರೆ ನಾನು ಸರ್ಕಾರವನ್ನ ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಮಾಡ್ತೇವೆ ಅಂತ ಯಾಕೆ ಕೇಳಿದೆ ಅಂದ್ರೆ ಇಲ್ಲಿರ್ತಕ್ಕಂತಹ ಸಚಿವರು ಮಾನ್ಯ ಶ್ರೀರಾಮುಲು ಇದ್ಯಾವುದು ಕಾಣಲಿಲ್ವ ಅವರಿಗೆ ಇದ್ಯಾವುದು ಗೊತ್ತಾಗ್ಲಿಲ್ವ ಕಳೆದ 4 ವರ್ಷದಿಂದ ಇದಕ್ಕಾಗಿ ನಾನು ಹೇಳಿದ್ದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕರ್ನಾಟಕದಲ್ಲಿ ಮತ್ತೊಂದು ಬಾರಿ ಅಧಿಕಾರಕ್ಕೆ 23ರಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ ಅವರು ಮಾಡಿರ್ತಕ್ಕಂತ ಭ್ರಷ್ಟಾಚಾರ ಅವರು ಮಾಡಿರ್ತಕ್ಕಂತ ದುರಾಡಳಿತ ಜನಗಳಿಗೆ ಕೊಟ್ಟಿರ್ತಕ್ಕಂತ ಕಷ್ಟಗಳನ್ನ ಇವತ್ತು ಪಟ್ಟಿ ಮಾಡಿದ್ರೆ ಯಾವ ಕಾರಣಕ್ಕೂ ಕೂಡ ಕರ್ನಾಟಕದ ಜನ ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕಾರಕ್ಕೆ ತರೋದಿಲ್ಲ